ನೀ ಬಾರಲ್ಲ ಸನಿಹಕ್ಕೆ
ಸಿಗುವುದಿಲ್ಲ ಸುಖದ ಸಂಗೀತದ ಹಾಡಿದೆ ಸುಖದ ಸಂಗೀತದ ಹಾಡಿದೆ ಸುಖದ ಸಂಗೀತದ ಹಾಡಿದೆ ನೆನೆಸುವಷ್ಟರಲ್ಲಿ SI ಇಂಟ್ರಿ ಹೋದ ನನ್ನ ತಮ್ಮ ಬಂದೇ ಬಿಟ್ಟ. ಈಗ ಬಂದೇನೋ ಸೋದರ? ಹೌದಣ್ಣ, ಈಗಲೇ ಬಂದೆ. ಪಾರಪ್ಪ ಮೈದುನ ಈಗ ಬಂದೇನು? ಈಗ ಬಂದೆ ಅತ್ತಿ. ನೀನು ಹೋದ ಕೆಲಸ ಏನಾಯ್ತು ಸೋದರ? ಮಣ್ಣು ಪಾಲಾಗಿ ಹೋಯಿತಣ್ಣ ಈ ನಿನ್ನ ತಮ್ಮನ ಕೆಲಸ. ಅಂದರೆ ಹಳ್ಳಿಯಿಂದ ದಿಲ್ಲಿವರೆಗೆ ನಾವೇ ಬಂದರೆಂದು ಬರುವ ಬಂಡ ಬಲಿತರು ಕೊಂಡ ಗುಂಪನ್ನೇ ಕಟ್ಟಿ ಕೆಟ್ಟ ವಿದ್ಯಾವಂತರ ಒಳನಿಗೆ ಕೊಳ್ಳಿಗಿಟ್ಟು ಲಂಚವೆಂಬ 2 ಅಕ್ಷರಗಳಲ್ಲಿ ಮುಳುಗಿಸಿರುತ್ತಾರೆ ಈ ನಮ್ಮ ದೇಶವನ್ನು. ಸೋದರ, ಅಲ್ಲಿಯೂ ಲಂಚದ ಸುರಿಮನೆ? ಹೌದಣ್ಣ. ಕೋಟಿನಿಂದ ಹಿಡಿದು ಮೆಡಿಕಲ್ ಪರೀಕ್ಷೆಯ ಅಂಕಗಳ ರೈಟ್ ಆಗುವವರೆಗೂ ನೋಟಿನ ಕಟ್ಟನೆ ಇಟ್ಟು ಕಟ್ಟಿ ರಕ್ತ ಇಲ್ಲದ ಬಲಹೀನರು ಲಂಚದಿಂದ ಪಾಸ್ ಆಗಿ ನಮ್ಮಂತ ವಿದ್ಯಾವಂತನು ತಿಳಿದು ಬಿಟ್ಟರಣ್ಣ. ಮೈದುನ, ಸಮಾಧಾನ ತಂದುಕೊಳ್ಳಪ್ಪ. ನಿಮಗೆ ಬೆಲೆ ಈ ಸಮಾಜದಲ್ಲಿ ಇದ್ದೇ ಇದೆ. ಇವತ್ತಲ್ಲ ನಾಳೆ ಆದರೂ ನಿನಗೆ ನ್ಯಾಯ ಸಿಕ್ಕೇ ಸಿಗುತ್ತದೆ. ನ್ಯಾಯ ಸಿಗುತ್ತದೆ ಎಂದು ಕೈ ಕಟ್ಟಿ ಕುಳಿತರೆ ಅದು ಸಾಧ್ಯವಾಗದ ಮಾತು. ನನ್ನಂತ ಯುವಕರು ಎಷ್ಟೋ ಮಂದಿ ನೆಲ ಕಚ್ಚಿ ಹೋಗಿದ್ದಾರೆ ಅವನ ಕೈಯಲ್ಲಿ. ಅದಕ್ಕೆ ಮೊದಲು ಈ ನಗರಕ್ಕೆ ನಾನೇ ನಾಯಕನಾಗಿ ಅಮಾಯಕ ಜನರ ಸತ್ಯದ ದನಿಯಾಗಿ ಅನ್ಯಾಯ ಅಧರ್ಮ ಅತ್ಯಾಚಾರಿ ಅಕ್ರಮಕಾರಿಕರಿಗೆ ಕೇಡಿಗಳಿಗೆ ನಾನು ಬೇಡಿ ಹಾಕಿಸಿದಾಗಲೇ ನಮ್ಮ ಹೆತ್ತವರ ಹೆಸರಿಗೆ ಕೀರ್ತಿ ಬರ್ತದೆ. ಅಣ್ಣ ಅತ್ತಿಗೆ, ನಾನು ಇದಕ್ಕೆ ತಕ್ಕ ಉತ್ತರ ಬರೆಯಬೇಕಾದ್ರೆ ರಾಮಬಾಣವೆಂಬ ಈ ಪೆಣ್ಣೆ ರಕ್ತವೆಂಬ ಶಕ್ತಿ ಮಿಕ್ಕನ್ನು ಹಾಕಿ ಪ್ರತಿ ಸಂಖ್ಯೆಯ ಆಧಾರದ ಮೇರೆಗೆ ಹನುಮಂತ ಲಂಕೆಯನ್ನು ಸುಟ್ಟಂತೆ ಈ ಸಮಾಜದ ಭ್ರಷ್ಟರನ್ನು ಸುಟ್ಟು ಬಿಡುತ್ತೇನನ್ನ. ಈ ನಿನ್ನ ರಾಮ ಬಾಣದ ಮತ್ತು ಎಂದು ಹುಸಿ ಆಗಬಾರದು ಸಹೋದರ. ಶ್ರೀರಾಮನಂತೆ ಧರ್ಮದಿಂದ ಬಡವರ ರಕ್ಷಣೆ ಆಗಬೇಕು. ಈ ರಾಜ ರಾಮರಾಜ್ಯವಾಗಬೇಕು. ನೀ ಹೇಗೆ ಮಾಡ್ತೀವಿ ಬಿಡಿಸಿ ಹೇಳುತ್ತಮ್ಮ. ರಾಮ ರಾಜ್ಯದ ನಿರ್ಮಾಣಕ್ಕೆ ಸದ್ಯದ ಸುದ್ದಿಯನ್ನು ಬಿತ್ತರಿಸಲು ಸತ್ಯಾಶ್ರಯ ಎಂಬ ಪತ್ರಿಕೆ ಮಾಡಲು ಹೋಗಿ ಮಡಿಗೆ ಹೋದರು. ನಾನು ಅದೇ ಸತ್ಯಾಶ್ರಯ ಪತ್ರಿಕೆಯನ್ನು ಮುಂದುವರಿಸಿ ಈ ನಾಡಿನ ಜನರ ಕಣ್ಣೀರು ವರ್ಷಿಸ್ತೇನಣ್ಣ. ಇದಕ್ಕೆ ನೀನು ಒಪ್ಪಿಗೆ ನೀಡಿ ಆಶೀರ್ವಾದ ಮಾಡು. ಹೇಳು ಸಹೋದರ. ಮೆಚ್ಚಿದ ನಿನ್ನ ಪೌರುಷದ ಮಾತಿಗೆ ರೋಗಿ ಬಯಸಿದ್ದು ಅದೇ, ಡಾಕ್ಟರ್ ಹೇಳಿದ್ದು ಅದೇ ಎಂಬಂತೆ ನಾನು ಅಂತ ದಾರಿಯನ್ನು ಕಾಯ್ತಿದ್ದೆ. ಆ ಕಾರ್ಯ ಈ ಜಗನ್ಮಾತೆಯ ಆಶೀರ್ವಾದದಿಂದ ಯಶಸ್ವಿಯಾಗಲಿ. ಈ ನಿನ್ನ ಸತ್ಯಾಂಶ ಎಂಬ ಪತ್ರಿಕೆ ಕೀರ್ತಿ ಸತ್ಯ ಎಂಬ ಜ್ಯೋತಿಯಿಂದ ಈ ನಾಡು ಬೆಳಗಲಿ. ಈ ನಿನ್ನ ಮಾತು ಸತ್ಯವಾಗಿ ನಡೆಸುತ್ತೇನಣ್ಣ. ರೌಡಿಗಳಿಗೆ ನಾ ರೌಡಿ ರಾಜ್ಯನಾಗಿ, ಕೇಡಿಗಳಿಗೆ ನಾ ಬೆಂಕಿ ಕಿಡಿಯಾಗಿ, ಕಳ್ಳ ಕಡಿಮರಿಗೆ ನಾ ಕಾಲು ಕೆದರದ ಹುಲಿಯಾಗಿ, ಭ್ರಷ್ಟರಿಗೆ ನಾ ಕೃಷ್ಣನಾಗಿ ಈ ನನ್ನ ಸತ್ಯಾಶ್ರಯ ಚಕ್ರದಲ್ಲಿ ಆ ಎಲ್ಲ ದುಷ್ಟರನ್ನು ಧ್ವಂಸ ಮಾಡಿ ನನ್ನ ಹೆತ್ತವರ ಕನಸು ನೆನಸಾಗಿಸದಿದ್ದರೆ ನಾನು ನಿನ್ನ ತಮ್ಮ ಸಿದ್ಧಿ ಪುರುಷ ಸಿದ್ಧಲಿಂಗನೇ ಅಲ್ಲ. ಇದು ನಿನ್ನ ಆಣೆಯಾಗಿಯೂ ಸತ್ಯ. ಸಂತೋಷವಾಯಿತು ಬಾ ಸಹೋದರ. ನಿನ್ನನ್ನು ನನ್ನ ತಮ್ಮನಾಗಿ ಪಡೆದು ನನ್ನ ಒಡಲು ನಿನ್ನನ್ನು ತಪ್ಪಿ ಹಾಡಲು ಹಾಕುತ್ತದೆ. ಬಾ, ಈ ಮನೆ ಕಂಗೊಳಿಸುವಂತೆ ನಮ್ಮೆಲ್ಲರೂ ಕೂಡ ಈ ಒಂದು ಗೀತೆಯನ್ನು ಹಾಡೋಣ.
ಹೋಗು